ವಾರ ಕಿಕ್ಕೇರಿ ಸಂತೆಯಲ್ಲಿ ಚಪ್ಲಿ ಅಂಗಡಿ ನೀವು ಜಗಳ ಆಡ್ತಿದ್ರ ಏನಾಗಿತ್ತಣ್ಣ? ಓ ಅದ್ಲ ಅದೊಂದ್ ದೊಡ್ಡ ಕತೆ ಕಣ್ಬಲ. ಏನಾಯ್ತಣ್ಣ? ನಾನ್ ಹೇಳ್ತೀನಿ, ನಾನ್ ಚಪ್ಲಿ ಕಿತ್ತಾಗವೆ ಹಂಗೆ ಕಿಕ್ಕೇರಿ ಸಂತ ಕೊಯ್ತಾ ಇದೆಯಲ್ಲ, ಹೊಸ ಚಪ್ಲಿ ತಕೊಂಡ್ ಬಾ ಅಂತ ಹೇಳಿದ್ಲು ಕಂದ್ಲ. ಸರಿ ನಾನು ತತ್ತಿನಿ ಕನೆ ಮೀನ್ ಬಿಟ್ಟು ಸಂತೆಗೆ ಓದಿ ಕಂದ್ಲ. ನಂತ ಬಿದ್ದದ ಬರೀ 40 ರೂಪಾಯಿ. ಚಪ್ಲಿ ಅಂಗಡಿಗೆ ಹೋಗ್ಬಿಟ್ಟು ರೈಟ್ ನು ಕೇಳ್ದಿ, ಆ ಪುಣ್ಯಾತ್ಮ 60 ರೂಪಾಯಿ ಆಯ್ತು ಒಂದ್ ಜೊತೆಗೆ ಅನ್ನಕಂದ್ಲ. ಆಗ ನಾನೇನ್ ಮಾಡ್ದಿ ಗೊತ್ತಾ? ಏನ್ ಮಾಡ್ದೆ? ನೋಡಪ್ಪ ಪುಣ್ಯಾತ್ಮ, ನಂತವೀಗ 30 ರೂಪಾಯಿದ ಒಂದ್ ಚಪ್ಲಿ ಕೊಡು, ನಾಳಕ್ ಬಂದು ಬಾಕಿದ್ 30 ರೂಪಾಯಿ ಕೊಟ್ಬಿಟ್ಟು ಇನ್ನೊಂದ್ ಚಪ್ಲಿ ಈಸ್ಕೊಯ್ತೀನಿ ಅನ್ಬಿಟ್ಟು ಒಂದ್ ಚಪ್ಲಿ ತಕೊಂಡ್ ಹೋಗಿದ್ದಿ ಕಂದ್ಲ. ಆ ವಿಷಯಕ್ಕೆ ಜಗಳ ಮಾಡ್ತಿದ್ನ ಕಂದ್ಲ. ಮಂತ ಜಗಳ ಮಾಡಿದ್ರೆ ಇನ್ನೇನ್ ಮಾಡೋದ್ ತಕೋ. ನೀನುವೆ ಒಂದ್ ಚಪ್ಲಿ ತಗೊಂಡೋಗ್ಬಿಟ್ಟು ಅಟ್ಟಿಲ್ ಮಾಡಿಕೊಂಡು ಪೂಜೆ ಮಾಡ್ತೀಯಣ್ಣ? ಏನ ನೆರ್ತಿಗೆ ಒಂದೇ ಒಂದ್ ಚಪ್ಲಿ ಸಾಕು ಕಂದ್ಲ. ಯಾಕೆ ಅಂತ ಗೊತ್ತಿಲ್ಲರ ಮ್ಯಾಂಗ್ ಮುಂಡಂದ್ರ ಕೇಳ್ತೀಯಲ್ಲ. ನಾನ್ ಹೆಡ್ತಿಗಿರುದೇ ಒಂದೇ ಒಂದ್ ಕಾಲಲ್ಲ. ನೀನು ಸರಿಯಾದ ಮನೆ ಆಡ್ನೆ ಬಿಡು. ಈ ತರ ಬಯಲ್ ನಾಟಕ ಆಡು ಅಂದ್ರೆ ಚೆನ್ನಾಗ್ ಆಡ್ಕೊಂಡಿರ್ತೀಯ. ಹೂ ಕಂದ್ಲ. ಇಂತನೊಬ್ಬ ಒಂದೂರಲ್ಲಿ ಕೋಳಿ ಫಾರಂ ಇಟ್ಕೊಂಡು ಬೋ ಶ್ರೀಮಂತ ಆಗ್ಬಿಟ್ಟವನ ಕಂದ್ಲ. ಸರಿಯಾ ಊರವ್ರಿಗೆ ಅವನ ಮೇಲೆ ಹೊಟ್ಟೆ ಕಿಚ್ ಬಂದ್ಬಿಡ್ತು. ಯಾಕೆ ಹೊಟ್ಟೆ ಕಿಚ್ ಬಂತು? ಇವ್ನು ಕೋಳಿ ಫಾರಂ ಜೊತೆಗೆ ಸ್ಮಗ್ಲಿಂಗ್ ಮಾಡ್ತಾನೆ ಅಂತ ಇನ್ಕಮ್ ಟ್ಯಾಕ್ಸ್ ನವ್ರಿಗೆ ಕಂಪ್ಲೇಂಟ್ ಕೊಟ್ಬಿಟ್ಟಾರಲ್ಲ ಊರರೆಲ್ಲ ಸೇರ್ಕೊಂಡು. ಸರಿ ಇನ್ಕಮ್ ಟ್ಯಾಕ್ಸ್ ನವರು 3-4 ಜನ ಈ ಕೋಳಿ ಫಾರಂ ಮಡಗಿದ್ದು ಅಂತ ಬಂದ್ಬಿಟ್ಟು ನೀನ್ ಹೆಂಗಯ್ಯ ಶ್ರೀಮಂತ ಅದೆ ಅಂತ ಕೇಳೋರೆ ಕಂದ್ಲ. ಅದಕ್ಕೆ ಅವನು ಸ್ವಾಮಿ ನಾನು ಈ ಕೋಳಿ ಫಾರಂ ಇಂದ ಶ್ರೀಮಂತ ಅದೆ ಅಂತ ಹೇಳ್ಬಿಟ್ಟವನೆ. ಅದಕ್ಕೆ ಅವ್ರು ಇನ್ಕಮ್ ಟ್ಯಾಕ್ಸ್ ನವರು ಹೌದಾ ನೀನು ನಿನ್ ಕೋಳಿಗಳಿಗೆ ಯಾವ ತರದ ಮೇವ್ ಹಾಕಿ ಹೇಳಯ್ಯ ಅಂತ ಕೇಳ್ಬಿಟ್ಟಾರೆ ಕಂದ್ಲ. ಅದಕ್ಕೆ ಅವನು ಸ್ವಾಮಿ ನಾನು ಕೋಳಿಗಳಿಗೆ ಲೋಕಲ್ ಮೇವ್ ಹಾಕೋದಿಲ್ಲ, ಎಲ್ಲ ಫಾರಿನ್ ಕಾಸ್ಟ್ಲಿ ಮೇವ್ನ ತರ್ಸಾಕ್ತೀನಿ ಅಂದ್ಬಿಟ್ಟವನ ಕಂದ. ಆಗ ಇನ್ಕಮ್ ಟ್ಯಾಕ್ಸ್ ನವ್ರಿಗೆ ಇವನ್ ಮೇಲೆ ಡೌಟ್ ಬಂದ್ಬಿಡ್ತು. ಯಾಕೆ? ಅಲ್ಲ ಈ ಬೊಡ್ಗೆ ಇದ ಬರೀ ಕೋಳಿಗಳಿಗೆ ಇಂತ ಫಾರಿನ್ ಮೇವ ತಿನ್ನಿಸ್ಬೇಕಾದ್ರೆ ಇನ್ನು ಇವನ್ ಹೆಡ್ತಿ ಮಕ್ಳು ಇನ್ನೆಂತ ಕಾಸ್ಟ್ಲಿ ಮೇವ ತಿನ್ಬಹುದು ಅನ್ಕಂದು ಇವನು ಕೋಳಿ ಫಾರಂ ಜೊತೆಗೆ ಎಲ್ಲೋ ಯಾವ್ದೋ ಸ್ಮಗ್ಲಿಂಗ್ ಮಾಡ್ತಾನೆ ಇರ್ಬೋದು ಅನ್ಕಂದು 1 ಲಕ್ಷ ರೂಪಾಯಿ ದಂಡ ಬರ್ದ್ಬಿಟ್ಟು ಹೊಂಟಾಗಾರ ಕಂದ. ಈ ಚೆರುವಿನಿಗೆ ತಲೆ ಕೆಟ್ಟಾಯ್ತು. ಯಾಕೋ? ಅಲ್ಲ ಇವ್ರಾಗಿದ್ದು ಇವ್ರೇ ಬಂದ್ಬಿಟ್ಟು ನೀನ್ ಕೋಳಿಗೆ ಎಂತ ಮೇವ್ ಹಾಕಿ ಅಂತ ಕೇಳ್ಬಿಟ್ಟು ನಾನು ಇಂತ ಮೇವ್ ಹಾಕ್ತೀನಿ ಅಂದೋದಕ್ಕೆ 1 ಲಕ್ಷ ರೂಪಾಯಿ ದಂಡ ಹಾಕ್ಬಿಟ್ರಲ್ಲ ಬೊಡ್ಡಿ ಐಕ್ಲು ಅನ್ಕಂದು ಯೋಚನೆ ಮಾಡ್ತಾವನ ಕಂದ್ಲ.